ಜನ್ಮಗಳ ಮುಕ್ತಿದು ಜೀವನದ ಸಂಪೂರ್ಣ ಸಾರವಿದು ಯುಗ ಯುಗದ ಕಣಕಣದಿ ಸೃಷ್ಟಿಯ ದರ್ಪಣದಿ ವೇದಗಳ ಪಾಠ ಪಾರವು ಧರ್ಮದ ಚರಿತ್ರೆ ಇದು ದೇವರ ಭಾಷೆ ಇದು ಕಾಲಗಳ ಇತಿಹಾಸದ ಪ್ರಮಾಣವಿದು ಕೃಷ್ಣನ ಮಹಿಮೆ ಇದು ಗೀತೆಯ ಕರಿಮೆ शुक्लाम्बरधरं विष्णु शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये अगजा आननपद्मार्गो गजाननम् अनेकदन्तो भक्तानां एकदन्तमुपास्महे एकदन्तमुपास्महे विनायका गजब का
ಪೂಜೆಯು ನಿನಗೆ ವಿಘ್ನರಾಜನೇ ಅಂಬಾ ಸುತಲಂಬೋದರ ತನ್ಮುಖತಯನೇ ಅಗ್ರ ಪೂಜೆಯು ನಿನಗೆ ವಿಘ್ನರಾಜನೇ ಅಂಬಾ ಸುತಲಂಬೋದರ ತನ್ಮುಖತಯನೇ ಅಗ್ರ ಪೂಜೆಯು ನಿನಗೆ ವಿಘ್ನರಾಜನೇ ಅಗ್ರ ಪೂಜೆಯು ನಿನಗೆ ವಿಘ್ನರಾಜನೇ ಅಂಬಾ ಸುತಲಂಬೋದರ ತನ್ಮುಖತಯನೇ ಅಗ್ರ ಪೂಜೆಯು ನಿನಗೆ ವಿಘ್ನರಾಜನೇ ಸಕಲ ಕಾರ್ಯಕ್ಕೂ ಮುನ್ನ ಪೂಜಿ ಬರೆಯ ನಿಮ್ಮ ಸಕಲ ಕಾರ್ಯಕ್ಕೂ ಮುನ್ನ ಪೂಜಿ ಬರೆಯ ನಿಮ್ಮ ಬೇಡಿದ ಭಕ್ತರು ಪ್ರೇಮದಿಂದ ಪೂಜಿ ಬರು ಸಕಲ ಕಾರ್ಯಕ್ಕೂ ಮುನ್ನ ಪೂಜಿ ಪರಯ್ಯ ನಿಮ್ಮ ಸಕಲ ಕಾರ್ಯಕ್ಕೂ ಮುನ್ನ ಪೂಜಿ ಪರಯ್ಯ ನಿಮ್ಮ ಬೇಡಿ ಭಕ್ತರು ಪ್ರೇಮದಿಂದ ಪೂಜಿ ಪರು ವಿಘ್ನರಾಜನೇ ವಿಘ್ನದಾತನೇ ವಿಘ್ನರಾಜನೇ ವಿಘ್ನದಾತನೇ ಅಗ್ರ ಪೂಜೆಯು ನಿನಗೆ ವಿಘ್ನರಾಜನೇ ಅಂಬಾ ಸುತಲಂಬೋದರ ತನ್ಮುಖತಯನೇ ಅಗ್ರ ಪೂಜೆಯು ನಿನಗೆ ವಿಘ್ನರಾಜನೇ ಅಗ್ರ ಪೂಜೆಯು ನಿನಗೆ ವಿಘ್ನರಾಜನೇ ಕಲಾಭಿಮಾನಿಗಳೇ ಕಲರಸಿಕರೇ ಹಾಗೂ ನಮ್ಮ ನೆಚ್ಚಿನ ರಾಮನಗರದ ಕಲಾವಿದರೇ 10 ದಿನಗಳಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ನಮ್ಮ ಹಿರಿಯ ಕಲಾವಿದರಾದಂಥ ಗೋಪಾಲರವರು ನಾಟಕೋತ್ಸವವನ್ನು ಪ್ರಾರಂಭಿಸಿದರು. ಕೊನೆಯ ದಿನವಾಗಿ ಇಂದು ಹೆಸರಾಂತ ಕಲಾವಿದರಾದ ಕೃಷ್ಣರಾಜು ಎಂಬ ದಕ್ಷ ನಿರ್ದೇಶನದಲ್ಲಿ ಇವತ್ತೊಂದು ದಕ್ಷ ಯಜ್ಞ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಕಲಾಭಿಮಾನಿಗಳು ಕಲಾವಿದರನ್ನು ಪ್ರೋತ್ಸಾಹಿಸಿ ನಮ್ಮನ್ನು ಆಶೀರ್ವದಿಸಬೇಕೆಂದು ಬೇಡಿಕೊಳ್ಳುತ್ತೇನೆ. ಹಾಗೂ ಚಾಮುಂಡೇಶ್ವರಿ ಕಲಾ ಬಳಗಕ್ಕೆ ತಮ್ಮ ಕೃಪೆಯಿಂದ ಅವರನ್ನು ಆಶೀರ್ವದಿಸಬೇಕೆಂದು ಚಾಮುಂಡೇಶ್ವರಿಯನ್ನು ಬೇಡುತ್ತಾ ಕೊಂಡಾಡೋಣ. ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ
ಚಾಮುಂಡೆಯ ಪೂಜೆಗೆಂದು ಬಾಳೆ ಬಾಗಿದವು ನಮ್ಮ ತಾಯಿ ಚಾಮುಂಡೆಯ ಪೂಜೆಗೆಂದು ಬಾಳೆ ಬಾಗಿದವು ತಿಂಗಾಳು ಮುಳುಗಿದವು ರಂಗೋಲೆ ಬೆಳಗಿದವು ತಿಂಗಾಳು ಮುಳುಗಿದವು ಕರಿಯಾಗಿಯ ಸೀರೆ ಕರಿಗೆ ಚಿನ್ನದ ಕೊಡಿಕೆ ಕರಿಯಾಗಿಯ ಸೀರೆ ಕರಿಗೆ ಚಿನ್ನದ ಕೊಡಿಕೆ ನಡುಗುಡಿಯ ಬ್ಯಾಲೆ ಬರುವವಳೆ ಬಾಳೆ ಬಾಗಿದವು ನಡುಗುಡಿಯ ಬ್ಯಾಲೆ ಬರುವವಳೆ ಬಾಳೆ ಬಾಗಿದವು ನಡುಗುಡಿಯ ಬ್ಯಾಲೆ ಬರುವವಳೆ ಚಾಮುಂಡಿ ನಡುಗುಡಿಯ ಬ್ಯಾಲೆ ಬರುವವಳೆ ಚಾಮುಂಡಿ ದೊರೆಯೆಂದು ಕೈಯ ಹೋಗಿದ ಬಾಳೆ ಬಾಗಿದವು ದೊರೆಯೆಂದು ಕೈಯ ಹೋಗಿದಾರೋ ಬಾಳೆ ಬಾಗಿದವು ತಿಂಗಾಳು ಮುಳುಗಿದವು ರಂಗೋಲೆ ಬೆಳಗಿದವು ತಿಂಗಾಳು ಮುಳುಗಿದವು ಘಟ್ಟಕ್ಕೆ ಬಿದಿರಾಗೆ ಬಿದಿರಿಗೆ ಮಳೆಯಾತೆ ಘಟ್ಟಕ್ಕೆ ಬಿದಿರಾಗೆ ಬಿದಿರಿಗೆ ಮಳೆಯಾತೆ ನಿಮ್ಮಾಸೆ ನಮಗೆ ಅನುಗಾಲ ಬಾಳೆ ಬಾಗಿದವು ನಿಮ್ಮಾಸೆ ನಮಗೆ ಅನುಗಾಲ ಬಾಳೆ ಬಾಗಿದವು ತಿಂಗಾಳು ಮುಳುಗಿದವು ರಂಗೋಲೆ ಬೆಳಗಿದವು ತಿಂಗಾಳು ಮುಳುಗಿದವು ಹಳ್ಳ ಕೊಳ್ಳದ ನೀರು ಬೆಳ್ಳಿಯ ಕೈ ಚೆಂಬು ಹಳ್ಳ ಕೊಳ್ಳದ ನೀರು ಬೆಳ್ಳಿಯ ಕೈ ಚೆಂಬು ಮಾಸೆ ನಮಗೆ ಅನುಗಾಲ ಬಾಳೆ ಬಾಗಿದವು ನಿಮ್ಮಾಸೆ ನಮಗೆ ಅನುಗಾಲ ಬಾಳೆ ಬಾಗಿದವು ತಿಂಗಾಳು ಮುಳುಗಿದವು ರಂಗೋಲೆ ಬೆಳಗಿದವು ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು ತಿಂಗಾಳು ಮುಳುಗಿದವು ಬಾಳೆ ಬಾಗಿದವು ತಿಂಗಾಳು ಮುಳುಗಿದವು ಆನುಬಲಿ
ಗುರುಬಲೆ ಗುಂಜುಬಲೆ ಗುರು ಗುಂಜುಬಲೆ 77 ಬಲೆ ಒಳಗೆ ತಪ್ಪದೆ ನೆಲೆದು ನಾಟ್ಯ ಆಡುವಂತ ನಮ್ಮಪ್ಪ ಎಂಬುದು ಪಾದ ಪ್ರಭಾತ ಕೊಟ್ಟು ಉಗೇನೆ ದಯಬಾರದು ಮಾದೇಶ್ವರ ಮಾದೇಶ್ವರ ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ ನೀನಿಲ್ಲದೆ ನನಗೆ ಬದುಕೆಲ್ಲಿದೆ ಮಾದೇಶ್ವರ ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ ನೀನಿಲ್ಲದೆ ನನಗೆ ಬದುಕೆಲ್ಲಿದೆ ಮಾದೇಶ್ವರ ದಯಬಾರದೆ ಹಗಲಲ್ಲೂ ನಿಲ್ಲದೆ ಧ್ಯಾನ ഇരുളಲ್ಲೂ ನಿಲ್ಲದಿನ ಬಾಣ ಮಹಾದೇವ ನೆಲೆಯಲಿಲ್ಲ ದಯದಲ್ಲಿ ಪ್ರಾಣ ಕನಸು ನೀನೇ ಸ್ವಾಮಿ ಮನದಲ್ಲಿ ನೀನೇ ಸ್ವಾಮಿ ಉಸಿರುಸಿರುವುದಿಲ್ಲ ಎನ್ನಲೇ ಕಣ್ತೆರೆದು ನೋಡು ಸ್ವಾಮಿ ಹರೇ ದೇವ ಮಾದೇವ
ಬಡತನದ ಬೇಗೆಯ ತಾಳೆ ನಿಮ್ಮ ಪಾದ ಸೇವೆಗೆಲ್ಲದೆ ಮುಡಿಪಾಯ್ತು ನಲ್ಲಿ ಬಾಳೆ ನಾ ಮಾಡಿದಂತ ಪಾಪ ಪರಿಹರಿಸು ದೇವಾ ನಾ ಮಾಡಿದಂತ ಪಾಪ ಪರಿಹರಿಸು ದೇವಾ ಈ ದಾಸನ ಮೇಲೆ ಉರಿಸಿತಕ್ಕೆ ನೀ ಹರಸದ ಬದುಕು ನನಗೇತಕ್ಕೆ ಮಾದೇಶ್ವರ ದಯಬಾರದೆ ಹರಿದಾದ ಬಾಳಲ್ಲಿ ಬರಬಾರದೆ ನೀನಿಲ್ಲದೆ ನನಗೆ ಬದುಕೆಲ್ಲಿದೆ ಮಾದೇಶ್ವರ ದಯಬಾರದೆ ನಿನ್ನ ಕಾಡಲೆಂದು ಬಂದೆ ಮಾಡೆಲ್ಲದೊಂದು ಬೆಲ್ಲೆ ಆ ದೇವ ಎಂಬುದವರದು ಬೇರೇನು ಕಾಣೆ ತಂದೆ ತಂದೆಯು ನೀನೇ ಸ್ವಾಮಿ ತಾಯಿಯು ನೀನೇ ಸ್ವಾಮಿ ಆ ಗಂಡ ಬಂದು ಬಳಗ ಎಲ್ಲವೂ ನೀನೇ ಸ್ವಾಮಿ ನಿನ್ನ ಪಾದ ನಂಬಿ ಬಂದೆ ದಯತೋರ ದೇವಾ ನಿನ್ನ ಪಾದ ನಂಬಿ ಬಂದೆ ದಯತೋರ ದೇವಾ ನೀನಿಲ್ಲದ ಬಾಳು ದುಃಖವಿರಲಿದೆ ನೀ ಹರಸದೆ ನನಗೆ ಬಾಳೆಲ್ಲಿದೆ ಮಾದೇಶ್ವರ ದಯಬಾರದೆ ಹರಿದಾದ ಬಾಳೆ ಬರಬರಬರೆ ನೀನಿಲ್ಲದೆ ನನಗೆ जय जय जालरूपाय जय जय जालवर्णाय जय जय जातलीलाय जय जय जातरहिताय ज्योतिरूपाय नमः नमो नमः ॐ नमः शिवाय ॐ नमः शिवाय
ನಿನಗೆ ಮಂಗಳವಾಗಲಿ ಆದಿಶಕ್ತಿ. ದೇವ ನೀನಿಲ್ಲದೆ ಈ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದಕ್ಕೆ ಆದಿಶಕ್ತಿಯ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವಿ. ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬಳೇ ಏಕೆ ವಾಸ ಮಾಡಬೇಕು? ಈ ರೂಪಾಕಾರನಾಗಿ ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದೋ ನಿನ್ನಲ್ಲಿ ಬೇಡಿಕೊಳ್ಳುವೆನು ಸ್ವಾಮಿ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಹಂಡವು ಜನಿಸಿತು. ಅದು ಸ್ವಲ್ಪ ಕಾಲದಲ್ಲಿಯೇ ತನ್ನ ಇಚ್ಛಾ ಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ ಪರಮಾತ್ಮ? ನಿಶ್ಚಯವಲ್ಲದೆ ನಿಜವಲ್ಲವೇ ದೇವಿ? ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ, ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ, ಮಣಿಯುತ್ತೆ ಜಾನಿಸಿ ನನಗಾಗಿ ಕುಳಿತೆ, ಮಣಿಯುತ್ತೆ ಜಾನಿಸಿ ನನಗಾಗಿ ಕುಳಿತೆ, ತಳೆಯು
ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ತಳೆಯುತ್ತೆ ಭುವನವ ಗಲು ಗಲು ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ನಲವೆರಿಬಾ ನಲಿದಾಡುವ ಇನೆಯನ ಮನಗಳು ಗಲು ಗಲು ಎನ್ನುತ್ತ ಇದೆಯನ ಮನಗಳು ಗಲು ಗಲು ಎನ್ನುತ್ತ ನಲವೆರಿಬಾ ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೋರಿದೆ? ಶಕ್ತಿ, ಈ ನಿನ್ನ ಭಕ್ತಿಯಿಂದ ಕೂಡಿದ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪು. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸೃಷ್ಟಿಗೆ ಭಾಗಿಯಾಗಿ ನನ್ನ ಇಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದು ಕನಸು. ನನಸು ಮರೆಯಲ್ಲೇ ಸರಸವಾಡುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಬರುಳೆ ಉರುಳಿಸುವ ಮತ್ತೆ ಮನ ಮೋಹನಾಂಗಿಯಾಗಿ ತಿರುಗಿ ತಿರುಗಲೇಕಿನ್ನು ಬಾ ತರುಣಿ ಮರುಗಿ ಮರುಗಲೇಕಿನ್ನು ನಿಂತಿಲ್ಪ ಶೃಂಗಾರ ಹರನೆ ಸ್ವಾಮಿ. ಆಕಾರ ಓಂಕಾರನೇ ಮಾಯಾ ಮೋಹಾರೂಪನೇ ಆಕಾರ ಓಂಕಾರನೇ ಮಾಯಾ ಮೋಹಾರೂಪನೇ ಜ್ಞಾನ ರೂಪ ಜ್ಞಾನ ಜ್ಯೋತಿ ಜ್ಞಾನ ಸುಂದರ ಜ್ಞಾನ ರೂಪ ಜ್ಞಾನ ಜ್ಯೋತಿ ಜಾಲ ಸುಂದರ ಮುಗುಳು ನಗೆಯ ರಾಜರಾಜೇಶ್ವರ ಮುಗುಳು ನಗೆಯ ಆಕಾರ ಓಂಕಾರನೇ ಮಾಯಾ ಮೋಹಾರೂಪನೇ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಗೀತ ರಾಜರಾಜೇಶ್ವರಿ ಪ್ರಣಯ ಗೀತ ರಾಜರಾಜೇಶ್ವರಿ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ ಒಲವಿ ಗೆಲುವು ಚೆಲವಿ ಒಲವು ತಳಿದ ಕಾಂತಿಯ ಒಲವಿ ಗೆಲುವು ಚೆಲವಿ ಒಲವು ತಳಿದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿ ಕಾರಣೆ ಬಯಲ ಜ್ಯೋತಿ ನಯನ ಕಾಂತಿ ಕಾರಣೆ ಆಕಾರ ಓಂಕಾರನೇ ಮಾಯಾ ಮೋಹಾರೂಪನೇ ಒಳೆವ ಕ್ರಾಂತಿ ಚೆಲುವು ಜಗವು ತಳೆದ ಕ್ರಾಂತಿಯ ಒಳೆವ ಕ್ರಾಂತಿ ಚೆಲುವು ಜಗವು ತಳೆದ ಕ್ರಾಂತಿಯ
ಬಯಲ ಜ್ಯೋತಿ ನಯನ ಕ್ರಾಂತಿಕಾರಿಣಿ ಬಯಲ ಜ್ಯೋತಿ ನಯನ ಕ್ರಾಂತಿಕಾರಿಣಿ ಆಕಾರ ಗೋಕಾರಿಣಿ ಮಾಯಾ ಮೋಹ ರೂಪಿಣಿ ಆಕಾರ ಗೋಕಾರಿಣಿ ಮಾಯಾ ಮೋಹ ರೂಪಿಣಿ ಮಾಯಾ ಮೋಹ ರೂಪಣೆ ರೂಪಿಣಿ ರೂಪಣೆ ರೂಪಿಣಿ ನೀ ನೋಡು ದೇವಿ, ಶಿವಶಕ್ತಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭುವಿಯಾಗಿ ಪರಿಣಮಿಸಲಿಲ್ಲ. ಪರಿಣಮಿಸಿತು. ಆದರೆ ಈ ಬ್ರಹ್ಮಾಂಡದ ಹೆಚ್ಚು ಕುಂದಣದ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ. ಆ ಬ್ರಹ್ಮರುಗಳೇ ನನ್ನ ಮಾನಸ ಬ್ರಹ್ಮರಿಂದ ಕುಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು. ಅವರೆಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾದ ಅವರಲ್ಲಿ ಕಂಗಾಣದಿರ್ಪರಿ ಈ ಬ್ರಹ್ಮಾಂಡದಲ್ಲಿ ಅತ್ತ ನೋಡ್ದೇವಿ, ನನ್ನ ರಾಜಸತ್ವ ತಪೋಗುಣಗಳ ಆಕಾರ 3,9 ರಾರಾಸುತ್ತಿರುವ ನವಬ್ರಹ್ಮ ಋಷಿಗಳು. ನೋಡಿದಿನ ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿದೆ. ಅವರಾರು ಆ ನವಬ್ರಹ್ಮರುಗಳು ನನಗೆ ತಿಳಿ ಹೇಳಿವೆಯಾ ಸ್ವಾಮಿ? ಹೇಳಿವೆನು ಕೇಳು. ಆ ಕುಮದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನ ಮಲದ ನೀಲಸ್ತಿಯ ಮೈಬಣ್ಣವನ್ನು ಮೆರೆಯುತ್ತಿರುವರೇ ನನ್ನ ಸಾತ್ವಿಕದ ಹತ್ರಿ, ನಾರದ, ವಸಿಷ್ಠರುಗಳು. ಸ್ವಾಮಿ, ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನಪೀಠದ ಮೇಲೆ ಕುಂಕುಮ ಕಾಂತಿಯನ್ನು ಅಲ್ಲಗೆಳೆಯುತ್ತಾ ರಂಜಿಸುತ್ತಿರುವ ಆ ಬ್ರಹ್ಮರುಗಳಾದ ದೇವ. ಆ ದೇವ ಬ್ರಹ್ಮಗಳೇ ನನ್ನ ತಾಮಸ ಕಲೆಯಿಂದ ರೂಪವೆತ್ತಿದ ಗಾರ್ಗೇಯ, ಭರದ್ವಾಜರೆಂಬ ಗೌತಮ ಬ್ರಹ್ಮರುಗಳು. ಪ್ರಾಣೇಶ್ವರ ಪಟ್ಟಮಡೆಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದಗಳ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮದೇವರುಗಳ ಆ ದೇವ ಬ್ರಹ್ಮರುಗಳೇ ಅಂಗೀರಶ, ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ತಾನೋರ್ವನೆ ಅದೆಷ್ಟೊಂದು ದಕ್ಷತೆಯಿಂದ ಶೋಣಿತಾಂಬರವನ್ನು ಧರಿಸಿ ದತ್ತ ಪೀಠದ ಮೇಲೆ ದುದ್ಗಾಂಬೂದಿಯ ಗಾಂಭೀರ್ಯವನ್ನು ಧಿಕ್ಕರಿಸಿ ಸಮಂತಕ ಮೈಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ನನ್ನ ರಾಜದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನು. ಸ್ವಾಮಿ, ಆದರೂ ಈ ಜಗತ್ತಿನಲ್ಲಿ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಅದಾವ ಶಕ್ತಿ ನಿರ್ಣಯಿಸಿರುವಿರಿ? ಅವರೇ ನಿನ್ನ ಮುಂದಿನ ಛಾಯಾಶಕ್ತಿಗಳು. ಪೆಳಮೆಣ್ಣಂ ಪಡಿನಿಂ ಚೆಲ್ಲು ಪೆಣ್ಣೆ, ಹಿಡುಮಿಡಿದ ಚೆಲುಕೇಶ ಮಿಡಿತಾಂಗೆ, ಮುದ್ರಿಕೆಯ ನಡುಬೆಳಕು, ಮಂದಾರವಲ್ಲಿಯ ಸಬಗೆತ್ತ ಪೆಣ್ಣಂ ಪಡೆ ನಿಮ್ ಆದಿಶಕ್ತಿ. ಆ ಚೆಲುವೆ ನಿಮಗಿತ ಶಿವನೆಸರಿಗಿಂದು ಚಂದಿಲ್ಲ ಪರಪೆಣ್ಣಂ. ಚಂದದ ಪೆಣ್ಣಂ ನೋಡಿ ಹಂದದ ಕಲೆ ಪುಟುಗಂ. ಶಿವಕಲೆಗೆಂದು ಶಿರಭಾಗುವೆನು ಶಶಿರೇಖೆ ಮೂಡುವೆಳು ಮೃಡ ನೋಡು ನಿನ್ನ ಮಡದಿಯಂ ಮಾಯಾ ಮಾಯಾ. ಶಿವಶಕ್ತಿಯರಿಗೆ ನಮಸ್ಕರಿಸುವ ಆಶೀರ್ವದಿಸುವನು ಮಾಯಾ. ಮಾಯಾ, ನೀನೀಗ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ ದೇವಿ. ನನ್ನ ಮಾನಸ ಬ್ರಹ್ಮನಾದ ದಕ್ಷನು ಜಗತ್ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನಾಚರಿಸುತ್ತಿರುವನು. ನೀನು ಅವನೆಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ಅವನು ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ನಾನು ಕೊಡುವೆನು. ನಾನೀಗ ಕನಕಪ್ರಾಯವಾದ ಈ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ತಮ್ಮ ಅಪ್ಪಣೆಯಂತೆ ಆಗಲಿ ದೇವ. ನೋಡಿದ್ಯಾ ದೇವಿ, ನಮ್ಮ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತನ್ನು. ನೋಡಿದಿನ ಪರಮಾತ್ಮ, ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನ ಲೀಲಾಭವನವಾಯಿತು. ಹಾ ಭುವನ ಭವನದೊಳಗೆ ನಲಿದಾಡು, ಕುಣಿದಾಡು. ಆಡುವಿನ ಸ್ವಾಮಿ, ಶಿವನನ್ನು ಕೂಡಿ ನಲಿದಾಡುವೆನು. ವೇದಾಗಮಜನ್ಯೇ ಶಿವ ಸಂಪೂರ್ಣೇ ಪ್ರಾಣೇಶ್ವರಿಯೇ ಪ್ರಿಯೆ ಅನ್ನಪೂರ್ಣೆ. ಓಂಕಾರಿಣಿ ಓಂಕಾರಿಣಿ
ಪ್ರೇಮ ವಸಿನಿ ಓಂಕಾರಿಣಿ ತ್ರಿಪುರ ಸುಂದರಿ ಪಾರಾದೇಶರಿ ಶಿವನೊಲು ಮೇಯಲಿ ಬಲಿದಾಡು ಶಿವನೋರಿ ತ್ರಿಪುರ ಸುಂದರಿ ಪಾರಾದೇಶರಿ ಶಿವನೊಲು ಮೇಯಲಿ ಬಲಿದಾಡು ಶಿವನೋರಿ ಪಾರೆ ಮೈದಾರಿ ಪರಮೇಶ್ವರಿ ಆ ಪಾರೆ ಮೈದಾರಿ ಪರಮೇಶ್ವರಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರನಾದದಲ್ಲಿ ಬಹು ಪ್ರೇಮದಿಂದ ನೀನರ್ಧವಾಗು ನೀ ನನ್ನ ದೇಹದಲ್ಲಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರನಾದದಲ್ಲಿ ಬಹು ಪ್ರೇಮದಿಂದ ನೀನರ್ಧವಾಗು ನೀ ನನ್ನ ದೇಹದಲ್ಲಿ ಓಂಕಾರಿಣಿ ಬಾತಾಸಾಯಿನಿ ಮಮ ಪ್ರೇಮ ವಸಿನಿ ಮಮ ಪ್ರೇಮ ವರ್ಷಿಣಿ ಓಂಕಾರಿಣಿ ಬಾದಾಸಾಯಿನಿ ಬಹುಜನ್ಮಗಳ ಪೂಜಾ ಫಲವು ನಿಮ್ಮ ಸೇವೆ ನಾನಿಂದು ದಾಸಿಯೋ ಬಹುಜನ್ಮಗಳ ಪೂಜಾ ಫಲವು ನಿಮ್ಮ ಸೇವೆ ನಾನಿಂದು ದಾಸಿಯೋ ಮನದ ಮಾತನಾಡಿ ಕೈಗೂಡಿ ಮನದ ಮಾತನಾಡಿ ಕಣ್ಣಲ್ಲೂ ನೀನೆ ಮನದಲ್ಲಿ ಎಲ್ಲೆಲ್ಲೂ ನಿನ್ನ ಕಂಡೆ ಅನುಮಾನದಿಂದ ಸೇವೆಗಾಗಿ ನೀನಗೆ ನೀಡು ರಮಣ ಕಣ್ಣಲ್ಲೂ ನೀನೆ ಮನದಲ್ಲೂ ನೀನೆ ಎಲ್ಲೆಲ್ಲೂ ನಿನ್ನ ಕಂಡೆ ಅನುಮಾನದಿಂದ ಸೇವೆಗಾಗಿ ನೀನಗೆ ನೀಡು ರಮಣ ಜಗದೀಶನೇ ನಿನ್ನ ಹೃದಯೇಶನೇ ನಿನ್ನ ಮಂಗಲನ ಜಗವ ಸಾಧನ ನಿನ್ನ ಮಂಗಲನ ಜಗವ ಸಾಧನ ಜಗದೀಶನೇ ನಿನ್ನ ಹೃದಯೇಶನೇ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ
ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಶಿವ ಶಂಕರ ಜಯ ಪರಮೇಶ್ವರ ಪರಮೇಶ್ವರ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಸಕಲಾಧಾರ ಜಯ ಸಕಲಾಧಾರ ಜಯ ಸಕಲೋದ್ಧಾರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಪರಮೇಶ್ವರ ನಿನ್ನನೆ ನಂಬಿಕೆ ನಿನ್ನನೆ ಬಯಸಿದೆ ಸಂತಾನ ಭಾಗ್ಯಕ್ಕೆ ನಾ ಹಂಬಲಿಸಿದೆ ನಿನ್ನನೆ ನಂಬಿಕೆ ನಿನ್ನನೆ ಬಯಸಿದೆ ಸಂತಾನ ಭಾಗ್ಯಕ್ಕೆ ನಾ ಹಂಬಲಿಸಿದೆ ಭಕ್ತರ ಬಂಧು ಕರುಣಾ ಸಿಂಧು ಭಕ್ತರ ಬಂಧು ಕರುಣಾ ಸಿಂಧು ದಯ ಮಾಡಿ ವರ ನೀಡು ನೀ ಬೇಗ ಬಂದು ದಯ ಮಾಡಿ ವರ ನೀಡು ನೀ ಬೇಗ ಬಂದು ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಪರಮೇಶ್ವರ ಸ್ಮರಣ ಮಾತ್ರದಲ್ಲಿ ಕರುಣೆ ತೋರಿಗ ಮಾಡು ದೇವನಿಗೆ ಬೇಡಿಕೊಂಬೆ ಬರ ಶಿವನೆ ನಿನ್ನ ಪೂರೈಸು ಬಯಕೆಯನ್ನು ಭಕ್ತ ವತ್ಸಲನೆ ಎನ್ನ ಪ್ರಾರ್ಥನೆಯು ಕೇಳಬೇನು ಸ್ವಾಮಿ ಮೊರೆಯ ಹಾಲಿಸಿ ಕರುಣೆ ತೋರಿಸಿ ಕಾಯ ಭಕ್ತ ಪ್ರೇಮಿ ಶಂಭೋ ಶಂಭೋ ಶಂಕರ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ
ಮುಡಿಯದ ದಾಹ ಕಣ್ಣ ಕಣ್ಣಲ್ಲಿ ತುಂಬಿದೆ ವಿರಹ ಮೋಹ ಮರೆಯದ ದಾಹ ಕಣ್ಣ ಕಣ್ಣಲ್ಲಿ ತುಂಬಿದೆ ವಿರಹ ಬೇಕು ಮಾನವ ತೋರದೆ ಬಾಬಳಿಗೆ ಹೊಸ ಲೋಕವ ತೋರುವೆ ನಾನಿನಗೆ ಬಾಬಳಿಗೆ ಬಾಬಳಿಗೆ ಮನಸೋತೆನು ಅಲ್ಲ ನಿನಗೆ ಧ್ಯಾನ ಬಯಸಿರುವೆ ಧ್ಯಾನ ಬಯಸಿರುವೆ ಮನಸೋತೆನು ಯಾರು ಮುಡಿಯದ ಬಿಡು ಇದು ನಿನಗಾಗಿ ಕಾದಿಹ ಚೆಲುವು ಯಾರು ಮುಡಿಯದ ಬಿಡು ಇದು ನಿನಗಾಗಿ ಕಾದಿಹ ಚೆಲುವು ಬೇಗು ಮಹಾನಂದ ತೋರದೆ ಬಾಬಳಿಗೆ ಹೊಸ ಲೋಕವ ತೋರು ನಾನಿನಗೆ ಬಾಬಳಿಗೆ ಬಾಬಳಿಗೆ ಮನಸೋತೆನು ಅಲ್ಲ ನಿನಗೆ ಬಿಡುಮೌನ ಧ್ಯಾನ ಬಯಸಿರುವೆ ಬಿಡುಮೌನ ಧ್ಯಾನ ಬಯಸಿರುವೆ ಮನಸೋತೆನು ಹೇ ದಯಾಮಯನಾದ ಶಂಕರ, ಮಳೆ, ಗಾಳಿ ಹಾಗೂ ಬಿಸಿಲಿನ ತಾಪವನ್ನು ಸಹಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೈವನೆಂದು ನಿನ್ನನ್ನೇ ಭಜಿಸಿದೆನು. ನಿರಂಜನ ಮೂರ್ತಿಯೇ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸು. ಇಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮಪತ್ನಿ ವೇದವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯ್ಬಿಟ್ಟು ಕುಳಿತಿರುವಳು. ಬಾ ಎನ್ನ ದೇವ, ಬರಬಾರದೆಂದು ಕೈಲಾಸಾದ್ರಿಯಲ್ಲಿ ನಿಲ್ಲಬೇಡ ಶಿವನೇ.
ನೀ ಬಂದು ಎನ್ನ ಮನದ ಆಸೆಯನ್ನು ಈಡೇರಿಸಬೇಕೆಂದು ಬೇಡಿಕೊಳ್ಳುವೆನು ತಂದೆ, ಬೇಡಿಕೊಳ್ಳುವೆನು. ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ. ದಕ್ಷ ಬ್ರಹ್ಮ, ದಕ್ಷ ಬ್ರಹ್ಮ. ಆಹಾ, ಬಂದೆಯಾ ದೇವ, ಭಕ್ತ ವತ್ಸಲನೆ, ದಿಗಂಬರನೆ, ಭಕ್ತ ಪರಾಧೀನ. ಇದು ಇದು ನನ್ನ ಅನಂತ ನಮಸ್ಕಾರಗಳನ್ನು ಸ್ವೀಕರಿಸು ದೇವ, ಸ್ವೀಕರಿಸು. ನಿನಗೆ ಮಂಗಳವಾಗಲಿ ದಕ್ಷ ಬ್ರಹ್ಮ. ದಕ್ಷ ಬ್ರಹ್ಮ, ನನ್ನನ್ನು ಇಷ್ಟೊಂದು ಭಜಿಸಲು ಕಾರಣವೇನು ದಕ್ಷ ಬ್ರಹ್ಮ? ದೇವ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ತಂದೆ. ನಿನ್ನ ಉದ್ಧರದಲ್ಲಿಲ್ಲ ನಿನ್ನಗಿಲ್ಲ ಸಂತಾನ ಭಾಗ್ಯ ದಕ್ಷ ಬ್ರಹ್ಮ. ಆದರೆ ಶಿವಭಕ್ತಿ ಎಂಬ ಗಿಡವು ಹೂವು ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನುಬಂಧ. ಮನಸಾರೆ ಮೆಚ್ಚಿಸಿದನು ಮಕ್ಕಳಿಗಾಗಿ ಮಹೇಶ್ವರ, ಮಕ್ಕಳಿಗಾಗಿ. ನೀ ಕೊಡದ ವಸ್ತುವಿಲ್ಲಾಗಿ ಜಗತ್ತಿನಲ್ಲಿ, ನೀನರಿಯದ ವಸ್ತುವಿಲ್ಲಾಗಿ ಬ್ರಹ್ಮಾಂಡದಲ್ಲಿ. ದೇವ, ನಿಜ ಭಕ್ತನಾದ ನನ್ನನ್ನು ನಿರಾಕರಿಸದೆ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ತಂದೆ, ಬೇಡಿಕೊಳ್ಳುವೆನು. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರಲ್ಲಿ ಅದ್ಯಾವ ಸಂತಾನ ಭಾಗ್ಯವನ್ನು ಬಯಸುತ್ತಿರುವೆ? ದೇವ, ನಿನ್ನ ನಿಜ ಭಕ್ತನಾದ ನನ್ನನ್ನು ಪರೀಕ್ಷಿಸುತ್ತಿರುವೆಯಾ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾ ದಾನದಿಂದ ಕೋಟಿ ಹೆಜ್ಜೆ ಫಲಗಳು ದೊರೆಯುತ್ತದೆ. ಅವರ ಸುಪುತ್ರಿಯರಾದರೆ ಇಹ ಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳಿಗೆ ಮೋಕ್ಷದ ಆದಿಯನ್ನು ಕಲ್ಪಿಸುವುದು. ಆ ಹೆಣ್ಣು ಮಕ್ಕಳ ಪ್ರೀತಿಯು ತಂದೆ ತಾಯಿಗಳಲ್ಲಿ ಗಂಡು ಮಕ್ಕಳಿಗಿಂತಲೂ ಅಪಾರವಾದದ್ದು. ಆದ್ದರಿಂದ ಆದಿಶಕ್ತಿ ಕಳೆಯುಳ್ಳ ಅನೇಕ ಪುತ್ರಿಯರನ್ನು ದಯಪಾಲಿಸಬೇಕೆಂದು ಬೇಡಿಕೊಳ್ಳುವೆನು. ದಕ್ಷ ಬ್ರಹ್ಮ, ನಿನ್ನ ಸುರಗಂಧರ್ಸುರ ಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವನ್ನು ಪ್ರತಿಷ್ಠಾಪನೆ ಮಾಡಬೇಕೆಂದಿರುವ ನೀನೆಲ್ಲವೇ ಭಾಗ್ಯಶಾಲಿ. ಅದೋ ನೋಡು, ಆದಿಶಕ್ತಿಯ ಅನಂತ ರೂಪವನ್ನು ತಾಳಿ ಬರುತ್ತಿರುವ ನಿನ್ನ ಸುಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ವಿವಾಹವನ್ನು ಮಾಡಿಸಿ ನಿನ್ನ ಪತ್ನಿಯಾದ ವೇದವತಿಯೊಡನೆ ಸುಖವಾಗಿ ಬಾಳು. ಧನ್ಯೋಸ್ಮಿ ದೇವ, ಧನ್ಯೋಸ್ಮಿ. ಹೇಗೆ ದಕ್ಷ ಬ್ರಹ್ಮ, ಸಂತೋಷವಾಗಲಿಲ್ಲವೇ? ದೇವ, ನನ್ನ ಧರ್ಮಪತ್ನಿಯ ಮಹದಾಸಿ ಹೊಂದಿರುವುದು. ಜಗನ್ಮಾತೆಯಾದ ಆದಿಶಕ್ತಿಯು ನನ್ನ ಮಗಳಾಗಿ ತಾವೇ ನಮ್ಮ ಜಾಮಾತರಾಗಬೇಕೆಂದು ದಯಮಾಡಿ ಈಡೇರಿಸು ದೇವ. ತಥಾಸ್ತು. ಧನ್ಯೋಸ್ಮಿ ದೇವ, ಧನ್ಯೋಸ್ಮಿ. ನಮಸ್ತೆ ನಮಸ್ತೆ ವಿಧಾತ ವಿಶ್ವನಾಥ ವಿಶ್ವನಾಥ ಮಹಾದೇವ ಮಹಾದೇವ.
ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಮಹಾದೇವ ಮಹಾದೇವ ನೋಡುವ ನೋಟ ಕೋಟಿ ಲಿಂಗವಾಗಲಿ ಆಡುವ ಮಾತು ಶಿವನಾಮವಾಗಲಿ ನೋಡುವ ನೋಟ ಕೋಟಿ ಲಿಂಗವಾಗಲಿ ಆಡುವ ಮಾತು ಶಿವನಾಮವಾಗಲಿ ಕೇಳುವ ವಚನ ಶಿವ ಮಂತ್ರವಾಗಲಿ ಕೇಳುವ ವಚನ ಶಿವ ಮಂತ್ರವಾಗಲಿ ಈ ಕಣ್ಣಿಗೆ ಎಲ್ಲೆಲ್ಲಿಯೂ ಶಿವನ ಕಾಣಲಿ ಈ ಕಣ್ಣಿಗೆ ಎಲ್ಲೆಲ್ಲಿಯೂ ಶಿವನ ಕಾಣಲಿ ಶಿವ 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 ನಿನ್ನ ಲೀಲೆಗೆ ನಾಂದಿಯಾಗಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಮಹಾದೇವ ಮಹಾದೇವ ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ ರಾಗದಲ್ಲಿ ಓಂಕಾರ ತೇಲಿನಲಿಯಲಿ ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ ರಾಗದಲ್ಲಿ ಓಂಕಾರ ತೇಲಿನಲಿಯಲಿ ಈ ಜಗವೇ ಶಿವ ಭಕ್ತಿಯ ನಿಲಯವಾಗಲಿ ಈ ಜಗವೇ ಶಿವ ಭಕ್ತಿಯ ನಿಲಯವಾಗಲಿ ಶಿವನಾಮದ ಸಂಕೀರ್ತನ ಜಗದ ಮೊಳಗಲಿ ಶಿವನಾಮದ ಸಂಕೀರ್ತನ ಜಗದ ಮೊಳಗಲಿ ಶಿವ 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 ನಿನ್ನ ಲೀಲೆಗೆ ನಾಂದಿಯಾಗಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಈ ಲೋಕವೇ ಶಿವ ಲೋಕವೆನಿಸಲಿ ಮಹಾದೇವ ಮಹಾದೇವ ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನು ಆದ ಪರಶಿವನ ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಅಣಿ ಮಾಡುತ್ತಿರುವನು ಆದರೆ ಸಕಲ ಸುರಗಂಧರ್ವರಿಗೆ ತನ್ನ ಸುತಿಯರನ್ನು ವಿವಾಹ ಮಾಡಬೇಕೆಂದು ನಿರ್ಮಿಸಿರುವ ಆ ಕಲ್ಯಾಣ ಮಂಟಪವು ಕೋಟಿ ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚು ಬರುವ ಪ್ರಕಾಶದಂತೆ ಹೊಳೆಯುತ್ತಿರುವುದು ಮಹಾದೇವ ಮಹಾದೇವ ಇರಲಿ ನಾನೀಗಲೇ ವೈಕುಂಠಕ್ಕೆ ತೆರಳಿ ಈ ವಿಚಾರವನ್ನು ಶ್ರೀಮನ್ ಲಕ್ಷ್ಮೀ ನಾರಾಯಣರಿಗೆ ತಿಳಿಸಿ ಮುಂದಾಗುವ ಕಾರ್ಯದಲ್ಲಿ ವರ್ತಿಸುವೆನು ಮಹಾದೇವ ಎಲ್ಲ ಬಲ್ಲವನೇ ನಿನಗೆ ಸಾಟಿ ಯಾರದು ಕಾಣೆ ಎಲ್ಲ ಬಲ್ಲವನೇ ನಿನಗೆ ಸಾಟಿ ಯಾರದು ಕಾಣೆ ಎಲ್ಲ ಬಲ್ಲವನೇ ಮಹಾದೇವ ಮಹಾದೇವ
ಹಗಲು ನೀ ಮುನಿಯೇ ಇರುಳು ನೀ ನಗಲು ಹಗಲು ನೀ ಮುನಿಯೇ ಇರುಳು ನಿನ್ನ ಒಲುಮೆಯೇ ಸುಖದ ಕಡಲು ಶಿವ ಶಿವ ಎನ್ನುತ್ತ ಶಿವನಾಮ ಭಜಿಸಲು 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 ಇರುವುದೇ ಬಾಳಲಿ ಸುಖದ ಕಡಲು ಇರುವುದೇ ಬಾಳಲಿ ಸುಖದ ಕಡಲು ಎಲ್ಲ ಬಲ್ಲವನೇ ಸಾಟಿ ಯಾರಲು ಕಾಣೆ ಎಲ್ಲ ಬಲ್ಲವನೇ ಶಿವಶಂಕರ ಗಂಗಾಧರ ಉಮಾ ಮಹೇಶ್ವರ ಸ್ವಾಮಿಗೆ ನೀನಿರು ಹಾಡುವಿನ ಸ್ವಾಮಿಗೆ ನೀನಿರು ಹಾಡುವಿನ ಭೀಮನ ನೆನೆದರೆ ಇಲ್ಲ ಭಯ ಸ್ವಾಮಿಗೆ ನೀನಿರು ಹಾಡುವಿನ ರಾಯರೇ ರಾಯ ಈ ಮಹಾರಾಯ ರಾಯರೇ ರಾಯ ಈ ಮಹಾರಾಯ ಆಡಿದ ನೋಡಿದೆ ಅದ್ಭುತ ಲೀಲೆ ಆಡಿದ ನೋಡಿ ಅದ್ಭುತ ಲೀಲೆಯ ಸ್ವಾಮಿಗೆ ನೀನಿರು ಹಾಡುವಿನ ಭೀಮನ ನೆನೆದರೆ ಇಲ್ಲ ಭಯ ಸ್ವಾಮಿಗೆ ನೀನಿರು ಹಾಡುವಿನ ಸ್ವಾಮಿ ಪ್ರಿಯೇ ಲಕ್ಷ್ಮಿ ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮಣಿವ ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮಣಿವ ರಾಣಿ ಕಣ ಕಣದಲ್ಲಿ ಕಲೆದು ಸುಖ ನೀಡಿದೆ ಪ್ರಿಯೇ ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮಣಿವ
ಒಲವಿನ ವೀಣೆಯ ಮೀಟುತ್ತ ಬಂದೆ ಪ್ರಣಯದ ಕವಿತೆಯ ಹಾಡುತ್ತ ನಿಲ್ಲುತ್ತೆ ಒಲವಿನ ವೀಣೆಯ ಮೀಟುತ್ತ ಬಂದೆ ಪ್ರಣಯದ ಕವಿತೆಯ ಹಾಡುತ್ತ ನಿಲ್ಲುತ್ತೆ ಬೆಸುಗೆಯ ಬೇಗೆಯ ಎನ್ನಳು ತಂದೆ ಬೆಸುಗೆಯ ಬೇಗೆಯ ಎನ್ನಳು ತಂದೆ ಎಂದೆಂದು ನಿನ್ನ ಜೊತೆಯಾಗೆ ಇರುವ ಮನದಾಟೆಯ ತುಂಬಿದೆ ಎಂದೆಂದು ನಿನ್ನ ಜೊತೆಯಾಗೆ ಇರುವ ಮನದಾಟೆಯ ತುಂಬಿದೆ ಕನಕ ಸುಂದರಿ ಶ್ರೀಗರಿ ಮನದಲ್ಲಿ ನೀನು ಮನೆ ಬಾಗಿದೆ. ಸಾಗರದ ಹನಿ ಹನಿಯಲ್ಲವ ಪ್ರೀತಿಯ ತುದೆ ಮಾಡಿದೆ ಪ್ರಿಯೇ ಸಾಗರದ ಹನಿ ಹನಿಯಲ್ಲವ ಪ್ರೀತಿಯ ತುದೆ ಮಾಡಿದೆ ಒಲವಿನ ಯೋಗವ ಪ್ರಣಯದ ರಾಗವ ಒಲವಿನ ಯೋಗವ ಪ್ರಣಯದ ರಾಗವ ನುಡಿಸುತ್ತ ಎನ್ನಳು ಆನಂದ ತಂದೆ ನುಡಿದ ಎನ್ನಳು ಆನಂದ ತಂದೆ ಕನಕ ಸುಂದರಿ ಪ್ರಿಯರಿ ಮನದಲ್ಲಿ ನೀನು ಮನೆ ಬಾಗಿದೆ. ಕಣಕಣದಲ್ಲಿ ಕಲೆ ತುಟುಗಲಿದೆ ಪ್ರಿಯೇ ಕನಕ ಸುಂದರಿ ಪ್ರಿಯರಿ ಮನದಲ್ಲಿ ನೀನು ಮನೆ ಪ್ರಿಯೇ ಲಕ್ಷ್ಮಿ ಸ್ವಾಮಿ ಅನುದಿನವೂ ಅನವರತವು ನನ್ನ ಸೇವೆಯಲ್ಲಿ ಇರುವ ನೀನು ನಿನ್ನನ್ನು ಪಡೆದ ನಾನೇ ಭಾಗ್ಯಶಾಲಿ. ಇಲ್ಲ ಸ್ವಾಮಿ. ಎಷ್ಟೇ ಆದರೂ ಈ ಶ್ರೀಪತಿಯ ಪತ್ನಿ ಅಲ್ಲವೇ ಆಹಾ ಲಕ್ಷ್ಮಿ. ಸ್ವಾಮಿ ನನಗೇಕೋ ಇಂದು ಮನಸ್ಸು ತುಂಬ ಬೇಜಾರಾಗಿರುವುದು. ಬೇಜಾರಾಗಿರೋದು ಸ್ವಲ್ಪ ಪಗಡೆಯನ್ನು ಆಟ ಆಡುವ. ಹಾಗೆ ಆಗಲಿ ಬನ್ನಿ. ಪ್ರಾರಂಭಿಸೋಣವಿ. ಆಗಬಹುದು. ಲಕ್ಷ್ಮಿ, ನನ್ನ ಕಾಯೇ ಹಣ್ಣಾಯಿತು. ನೀನು ನನಗೆ ಸೋತಿರುವೆ. ಪ್ರಾಣೇಶ್ವರ, ಅಂದು ನೀವು ನನ್ನ ಸೌಂದರ್ಯಕ್ಕೆ ಸೋತಿರುವ ಕಾರಣ ಇಂದು ನಾನು ಆಟದಲ್ಲಿ ಸೋತಿರುವೆನಷ್ಟೇ. ನಿಜ ಲಕ್ಷ್ಮಿ. ಮೊದಲು ನಾನು ನಿನ್ನ ಸೌಂದರ್ಯಕ್ಕೆ ಸೋತನು. ಆಟದಲ್ಲಿ ನನ್ನನ್ನು ಜಯಿಸಿದ್ದೇ ಆದರೆ ನಾನು ನಿನ್ನ ಚಾತುರ್ಯಕ್ಕೆ ಸೋತಂತಾಗುತ್ತಿತ್ತು. ಈ ನಿನ್ನ ಸೇವಾ ಭಾವದಿಂದ ನಾನು ಸಂತುಷ್ಟನಾಗಿರುವನು. ಏನಾದರೂ ಬಯಕಳಿದ್ದರೆ ಕೇಳಿಕೋ ಲಕ್ಷ್ಮಿ. ಪ್ರಾಣೇಶ್ವರ, ಸದಾಕಾಲ ನಿಮ್ಮ ಪಾದ ಸೇವೆ ಹೊಂದಿದ್ದ ನನಗಷ್ಟೇ ಸಾಕು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ನಾರಾಯಣ. ಏನೋ ನಾದವಾದಂತಿದೆಯಲ್ಲ. ನಾರದ ಮಹಾಮುನಿಗಳು ಇತ್ತಲೇ ಬರುವಂತೆ ಭಾಸವಾಗುತ್ತಿರುವುದು ಸ್ವಾಮಿ. ಬರಲಿ, ಬಹಳ ಸಂತೋಷ.
ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ. ಕರುಣಾಭರಣ ಶ್ರೀಶೇಷ ಶಯನ. ಕರುಣಾಭರಣ ಶ್ರೀಶೇಷ ಶಯನ. ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ನಾರಾಯಣ. ಶಂಖಚಕ್ರ ಗದಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ. ಶಂಖಚಕ್ರ ಗದಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ. ಮುನಿಜನ ವಂದಿತ ಶ್ರೀಕರ ಶುಭಕರ. ಮುನಿಜನ ವಂದಿತ ಶ್ರೀಕರ ಶುಭಕರ. ಕರುಣಾಕರ ಭಯಂಕರ ದೇವದಯ ಸಾಗರ. ಕರುಣಾಕರ ಭಯಂಕರ ದೇವದಯ ಸಾಗರ. ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ. ಕರುಣಾಭರಣ ಶ್ರೀಶೇಷ ಶಯನ. ಕರುಣಾಭರಣ ಶ್ರೀಶೇಷ ಶಯನ. ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ. ಲಕ್ಷ್ಮೀ ನಾರಾಯಣರಿಗೆ ನಮೋ ನಮಃ. ನಾರದ, ನಿನಗೆ ಮಂಗಳವಾಗಲಿ. ಬಾ, ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು ಪರಮಾತ್ಮ. ನಾರದ, ಎಲ್ಲಿಂದ ನಿನ್ನ ಆಗಮನ? ದೇವ, ಸಕಲ ಲೋಕಗಳನ್ನು ಸಂಚರಿಸಿಕೊಂಡು ತಮ್ಮ ತಮ್ಮ ದರ್ಶನಕ್ಕಾಗಿ ಬಂದಿರುವೆನು. ನಾರದ, ನೀನು ಸಂಚರಿಸಿದ ಲೋಕದಲ್ಲಿ ವಿಶೇಷವಾದ ವರ್ತಮಾನ ಇರುವುದೇನು? ವಿಶೇಷವೇನು ಮಾತೆ? ವೇದವತಿ ಅರಸನಾದ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಸಾವಿರಾರು ಪುತ್ರಿಯರನ್ನು ಪಡೆದು ಸಕಲ ಸುರಗಂಧರ್ವರಿಗೂ ತನ್ನ ಪುತ್ರಿಯರನ್ನು ಕೊಡಲು ನಿಶ್ಚಯಿಸಿ ಕಲ್ಯಾಣ ಮಂಟಪವನ್ನು ಬಹಳ ಬಹಳ ವೈಭವದಿಂದ ರಚಿಸುತ್ತಿರುವನು ತಾಯಿ. ಅಲ್ಲಿಗೆ ತಮ್ಮ ಆಗಮನವೂ ಇರಬಹುದಲ್ಲ? ನಿಜ ನಾರದ, ದಕ್ಷ ಬ್ರಹ್ಮನಿಂದ ನನಗೂ ಸಹ ಕರೆಬಂದಿರುವುದು. ಅಲ್ಲದೆ ಕೈಲಾಸಪತಿಯಾದ ಪರಶುವನು ಕೂಡ ಅಲ್ಲಿಗೆ ಆಗಮಿಸುವನು. ನಾರದ, ದಕ್ಷ ಬ್ರಹ್ಮನು ತನ್ನ ಸುತ್ತೇರಿಗೆ ಇಷ್ಟೊಂದು ವೈಭೋಗದಿಂದ ಕಲ್ಯಾಣ ಮಾಡುತ್ತಿರುವಾಗ ಜಗನ್ನಾಟಕ ಸೂತ್ರಧಾರಿಯಾದ ನನ್ನ ಸ್ವಾಮಿ ಹೋಗೋದಿಲ್ಲೂ ಸಾಧ್ಯವೇನು? ಜಗನ್ಮಾತೆ, ನಿಜ ನಿಜ. ಆ ಕೈಲಾಸಪತಿಯಾದ ಪರಶಿವನು ಆಗಮಿಸುತ್ತಿರುವಾಗ ಈ ನಮ್ಮ ಜನಾರ್ದನನು ಹೋಗದಿರುವನೇ? ನಾರದ, ದಕ್ಷ ಬ್ರಹ್ಮನು ತನ್ನ ಕಿರಿಯ ಮಗಳಾದ ಸತಿಯನ್ನು ಪರಮೇಶ್ವರನಿಗೆ ಕೊಡಲು ನಿಶ್ಚಯಿಸಿರುವನು. ಆ ಕಲ್ಯಾಣದ ವೈಭವವನ್ನು ನಾನು ನೋಡಬಾರದೇ ನಾರದ? ಹೌದು ಹೌದು ಪರಮಾತ್ಮ. ಆ ಕಲ್ಯಾಣದ ವೈಭವವನ್ನು ನೋಡಲು ನನಗೂ ಸಹ ಕುತೂಹಲವಿರುವುದು. ಆದ್ದರಿಂದ ನಾನಿನ್ನು ಹೊರಡಲು ಅನುಮತಿಯನ್ನು ನೀಡು ದೇವ. ನಿನಗೆ ಮಂಗಳವಾಗಲಿ. ಹೋಗಿ ಬಾ ನಾರದ. ನಾರಾಯಣ ನಾರಾಯಣ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ. ಅಗಣಿತ ಮಹಿಮನೇ ಅಗಣಿತ ಮಹಿಮನೆ ಜಗದೋದ್ಧಾರನೆ.
ಅಗಣಿತ ಮಹಿಮನೆ ಜಗದೋದ್ಧಾರದೆ ಧನುಜಾರಿಯ ಧರಣೀಶನ ದೇವದಯ ಸಾಗರ ಧನುಜಾರಿಯ ಧರಣೀಶನ ದೇವದಯ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀಶೇಷ ಶಯನ ಕರುಣಾಭರಣ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ. ಪ್ರಾಣೇಶ್ವರ, ನೀವು ದಕ್ಷಲೋಕಕ್ಕೆ ಯಾವಾಗ ಹೊರಡುವಿರಿ? ಪ್ರಿಯೆ ಲಕ್ಷ್ಮಿ, ಇನ್ನು ತುಳುವೇಕೆ ಶುಭ ಕಾರ್ಯದ ಶುಭಗಳಿಗೆಯನ್ನು ಹೊಂದಿಸಿ ನಾನಿನ್ನು ಹೊರಡಬೇಕಾಗಿದೆ. ಮತ್ತೊಂದು ಸಾರಿ ನನ್ನನ್ನು ಆನಂದಿಸುವೆಯಾ ಲಕ್ಷ್ಮಿ? ಹಾಗೆ ಆಗಲಿ ಸ್ವಾಮಿ. ಪುಣ್ಯವತಿ ನಾನೇ ಭಾಗ್ಯವತಿ ಎಂದು ನಾನೇ ಪುಣ್ಯವತಿ ಗೋವಿಂದ ನಿಮ್ಮೆದ ಆನಂದ ಹೊಂದಿರುವ ಗೋವಿಂದ ನಿಮ್ಮೆದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ ಎಂದು ನಾನೇ ಪುಣ್ಯವತಿ. ಹರಿನಾಮ ಹರಿದ ಹರಿ ಸೇವೆಯಿಂದ ನಾದ ನೀಡಾದೆ ಬಲು ಮಾನಿಡಾದೆ ಹರಿನಾಮ ಹರಿದ ಹರಿ ಸೇವೆಯಿಂದ ನಾದ ನೀಡಾದೆ ಬಲು ಮಾನಿಡಾದೆ ದೇವಾದಿ ದೇವ ವರದಿಂದ ದೇವಾದಿ ದೇವನ ವರದ ಭೂಲೋಕ ಪೂಜಿಸುವ ಸಿರಿದೇವಿಯಾದ ಭೂಲೋಕ ಪೂಜಿಸುವ ಸಿರಿದೇವಿಯಾದ ನಾನೇ ಅಲ್ಲವೇ? ನಾನೇ ಭಾಗ್ಯವತಿ ಎಂದು ನಾನೇ ಪುಣ್ಯವತಿ ಗೋವಿಂದ ನಿಮ್ಮೆದ ಆನಂದ ಹೊಂದಿರುವ ಗೋವಿಂದ ನಿಮ್ಮೆದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ ಎಂದು ನಾನೇ ಪುಣ್ಯವತಿ. ಲಕ್ಷ್ಮಿ, ಬಾಬಾ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ಆನಂದದಲ್ಲಿ ಈ ಪ್ರೇಮ ರಾಗದಲ್ಲಿ. ಲಕ್ಷ್ಮಿ, ಬಾಬಾ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ಆನಂದದಲ್ಲಿ ಈ ಪ್ರೇಮ ರಾಗದಲ್ಲಿ. ಬಾಬಾ
ಕನ್ಯೆಯ ನಿನ್ನ ಮನಸಾರ ವರಿಸಿದೆನು. ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆನು. ಕಡಲ ಕನ್ಯೆಯ ನಿನ್ನ ಮನಸಾರ ವರಿಸಿದೆನು. ಆಮೇಮ ಭಾಮೆಯೇ ಶ್ರೀಹರಿಯ ಸಿರಿಲತೆಯೇ ಬಾಬಾರ ಪ್ರೇಮಿಯೇ ಶ್ರೀಹರಿಯ ಸಿರಿಲತೆಯೇ ಆನಂದವ ನೀಡುವ ಲಕ್ಷ್ಮಿ ಬಾಬಾರ ಪ್ರೇಮವಲ್ಲಿ ಬಾ ಪ್ರೇಮ ಗಂಗ ಚೆಲ್ಲಿ ಆನಂದದಲ್ಲಿ ಈ ಪ್ರೇಮ ರಾಗದಲ್ಲಿ ನಿನ್ನಾತೆಯಂತೆಯೇ ನೀಡುವೆನು ನಾವರವ. ನನ್ನಾತೆಯಂತೆಯೇ ನೀಡುವೆಯ ನಿನ್ನೊಲವ. ನಿನ್ನಾತೆಯಂತೆಯೇ ನೀಡುವೆನು ನಾವರವ. ಆಸೆಯಂತೆಯೇ ನೀಡುವೆಯ ನಿನ್ನೊಲವ. ಪ್ರೇಮ ಭಾಮೆ ಶ್ರೀಹರಿಯ ಸಿರಿಲತೆಯೇ ಬಾಬಾರ ಪ್ರೇಮಿಯೇ ಶ್ರೀಹರಿಯ ಸಿರಿಲತೆಯೇ ಆನಂದವ ನೀಡುವ. ಲಕ್ಷ್ಮಿ ಬಾಬಾರ ಪ್ರೇಮವಲ್ಲಿ ಬಾ ಪ್ರೇಮ ಗಂಗ ಚೆಲ್ಲಿ ಆಡುವ ಆನಂದದಲ್ಲಿ ಈ ಪ್ರೇಮ ರಾಗದಲ್ಲಿ ಈ ಪ್ರೇಮ ರಾಗದಲ್ಲಿ ಈ ಪ್ರೇಮ ರಾಗದಲ್ಲಿ ಶಿವ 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 ಎನ್ನಿರೋ ಪಂಚಾಕ್ಷರಿಯ ಭಜಿಸಿರೋ. ಹೇ ಪರಮಾತ್ಮ, ಶಿವ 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 ಎಲ್ಲಿರೋ ಪಾವನ ಪಂಚಾಕ್ಷರಿಯ ಭಜಿಸಿರೋ. ಶಿವ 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 ಎಲ್ಲಿರೋ ಪಾವನ ಪಂಚಾಕ್ಷರಿಯ ಭಜಿಸಿರೋ. ಪಾಪವ ಹಳಿಸಿ ಪಾವನ ಮಾಡುವ
ಕಾಪಾಡು. ಹರಿಷಡ್ವರ್ಗಗಳ ತ್ಯಜಿಸುವ ನಾಮ, ಮೋಹಾಂಧಕಾರವ ತೊರೆಯುವ ನಾಮ. ಹರಿಷಡ್ವರ್ಗಗಳ ತ್ಯಜಿಸುವ ನಾಮ, ಮೋಹಾಂಧಕಾರವ ತೊರೆಯುವ ನಾಮ. ಭವಸಾಗರದಲ್ಲಿ ಮುಳುಗಿದ ಸಮಯದಿ ಶಿವ ಶಿವ ಎಂದೊಡನೆ ತಲೆ ಕಾಯುವ ನಾಮ. ಹೇ ಪರಮೇಶ್ವರ, ಭವಸಾಗರದಲ್ಲಿ ಮುಳುಗಿದ ಸಮಯದಿ ಶಿವ ಶಿವ ಎಂದೊಡನೆ ತಲೆ ಕಾಯುವ ನಾಮ. ನಿರ್ಮಲ ಭಕ್ತಿಗೆ ಒಲಿಯುವ ನಾಮ. ನಿರ್ಮಲ ಭಕ್ತಿಗೆ ಒಲಿಯುವ ನಾಮ. ಶಿವ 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 ಎಲ್ಲಿರೋ ಪಾವನ ಪಂಚಾಕ್ಷರಿಯ ಭಜಿಸಿರೋ. ಶಿವ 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 ಎಲ್ಲಿರೋ. ಹೇ ಪರಮೇಶ್ವರ, ಗಂಗಾಧರ, ಸೃಷ್ಟಿ ಸ್ಥಿತಿ ಲಯಕ್ಕೆ ಮೂಲ ನಾಮ. ವೇದಾಗಮ ಶಾಸ್ತ್ರ ಹೊಗಳುವ ನಾಮ. ಸೃಷ್ಟಿ ಸ್ಥಿತಿ ಲಯಕ್ಕೆ ಮೂಲ ನಾಮ. ವೇದಾಗಮ ಶಾಸ್ತ್ರ ಹೊಗಳುವ ನಾಮ. ಗಂಧರ್ವ ಕಿನ್ನರರೆಲ್ಲರೂ ಸತತವು ಸ್ತುತಿಸುತ್ತ ಕೊಂಡಾಡುವ ನಾಮ. ಹೇ ಪರಮೇಶ್ವರ, ಗಂಧರ್ವ ಕಿನ್ನರರೆಲ್ಲರೂ ಸತತವು ಸ್ತುತಿಸುತ್ತ ಕೊಂಡಾಡುವ ನಾಮ. ಜೀರ್ಣೋದ್ಧಾರ ಈ ಶಿವನಾಮ. ಜಗದೋದ್ಧಾರ ಈ ಶಿವನಾಮ. ಶಿವ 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 ಎಲ್ಲಿರೋ ಪಾವನ ಪಂಚಾಕ್ಷರಿಯ ಭಜಿಸಿರೋ. ಪಾಪವ ಹಳಿಸಿ ಪಾವನ ಮಾಡುವ. ಪಾಪವ ಹಳಿಸಿ ಪಾವನ ಮಾಡುವ ಪಾದವನ್ನು ನಂಬಿರೋ. ಶಿವ ನಾಮವನ್ನು ಶಿವ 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 ಎಲ್ಲಿರೋ ಶಂಕರ. ಶಿವನೇ ದಕ್ಷ ಲೋಕದ ವೈಭವವನ್ನು ಏನೆಂದು ಹೇಳಲಿ. ಅವನು ಎಷ್ಟೇ ಆದರೂ ನವಬ್ರಹ್ಮರುಗಳ ಅಧಿನಾಯಕ ಅಲ್ಲದೆ ತನ್ನ ಪುತ್ರಿಯರಾದ
ಸತಿಯೇ ಮೊದಲಾದ ರೋಹಿಣಿ ಸಕಲ ಸುರ ಗಂಧರ್ವರಿಗೆ ಕೊಟ್ಟು ವಿವಾಹ ಮಾಡಲು ದಕ್ಷ ಲೋಕದಲ್ಲಿ ಕಲ್ಯಾಣ ಮಂಟಪವನ್ನು ಅಲಂಕರಿಸಿರುವನು. ನಾನೀಗಲೇ ದಕ್ಷ ಸುತೆಯರ ಕಲ್ಯಾಣಕ್ಕೆ ಹೋಗಿ ಸಹಾಯಕನಾಗುವ. ಅದು ದಕ್ಷ ಬ್ರಹ್ಮನ ಸಾಮಿತ್ರನಾದ ಜಾಲ್ಬ್ರಹ್ಮನು ಕೆತ್ತಲೇ ಬರುತ್ತಿರುವನು. ದದೀಚಿ ಮಹರ್ಷಿಗಳೇ, ಶೋಹಂ. ಆ ಸತಿಯನ್ನು ವರಿಸಲು ನಮ್ಮ ದಕ್ಷ ದೇವನಲ್ಲದೆ ಮತ್ತಾರಿಂದಲೂ ಸಾಧ್ಯವಿಲ್ಲ. ತಿಳಿಯಿತೆ? ದಕ್ಷ ಬ್ರಹ್ಮ, ನೀನು ದಕ್ಷ ಬ್ರಹ್ಮನ ಸೇನಾನಿ. ಹೇಳು, ಆ ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಎದುರಿ ದೇವತೆಗಳು ತಾವಾಗಿ ಬರುತ್ತಿಲ್ಲ. ಅದೊಂದು ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿರುವರು. ಸಾಧ್ಯವಿಲ್ಲ. ದಕ್ಷ ಜಾತಿಯರ ಕಲ್ಯಾಣಕ್ಕಾಗಿ ಬರುತ್ತಿರುವರು. ಆ ಪರಮೇಶ್ವರನ ದರ್ಶನವಾದ ಮೇಲೆ ಕಲ್ಯಾಣವೇನು, ಅನೇಕ ಸುಖ ಸಂಪತ್ತುಗಳು ಪ್ರವಾಹದ ಹೊಳೆಯಂತೆ ತಾವಾಗೆ ಇರುವುದು ಮುಂಗಾಣುವುದು. ನಡೆ, ಕಾಲವು ಸಮೀಪಿತ್ತು. ನಡೆ, ಕಲ್ಯಾಣ ಮಂಟಪಕ್ಕೆ ಹೋಗೋಣ. ನಡೆಯಿರಿ. ಹೇ ಪರಮೇಶ್ವರ, ಹೇ ಗೌರೀಶ್ವರ, ಗೌರೀಶ, ಪರಮೇಶ್ವರ